ಮಂಗಳೂರಿನ ಖಾಸಗಿ ಶಾಲೆಯಲ್ಲಿ ಶ್ರೀರಾಮ ಅವಹೇಳನ ಆರೋಪಕ್ಕೆ ಸಂಬಂಧಪಟ್ಟಂತೆ ಶಿಕ್ಷಕಿ ಪ್ರಭಾ ಹಾಗೂ ಸ್ಟೀವನ್ ಇಬ್ಬರನ್ನ ಅಮಾನತು ಮಾಡಲಾಗಿದೆ. ಈ ಇಬ್ಬರು ಶಿಕ್ಷಕರನ್ನ ಅಮಾನತು ಮಾಡ್ತಾ ಇದ್ದಂತೆ ಸಂಭ್ರಮಾಚರಣೆ ಕೂಡ ನಡೆದಿದೆ. ಜೈ ಶ್ರೀರಾಮ್ ಘೋಷಣೆಗಳನ್ನು ಕೂಗಿ ವಿದ್ಯಾರ್ಥಿಗಳು ಸಂಭ್ರಮಾಚರಣೆ ಮಾಡಿದ್ದಾರೆ. ಶಾಲೆಯ ಹೊರಗೆ ಕೇಸರಿ ಶಾಲು ಹಿಡಿದು ಸ್ಟೂಡೆಂಟ್ಸ್ಗಳು ಕುಣಿದು ಕುಪ್ಪಳಿಸಿದ್ದಾರೆ. ಶಿಕ್ಷಕಿ ಪ್ರಭಾ ಸ್ಟೀವನ್ ಅವರನ್ನ ಅಮಾನತು ಮಾಡಿತ್ತು ಆಡಳಿತ ಮಂಡಳಿ. ಇನ್ನು ಯಾವಾಗ ಶಿಕ್ಷಕಿ ಪ್ರಭಾ ಸ್ಟೀವನ್ ಅವರನ್ನ ಅಮಾನತು ಮಾಡಲಾಯಿತು? ಇದಾದ ಬಳಿಕ ವಿದ್ಯಾರ್ಥಿಗಳಲ್ಲಿ ಒಂದು ಸಂತಸ ಸಂಭ್ರಮ ಕಂಡುಬಂದಿದೆ. ಕೈಯಲ್ಲಿ ಕೇಸರಿ ಶಾಲನ್ನು ಹಿಡಿದುಕೊಂಡು ವಿದ್ಯಾರ್ಥಿಗಳು ಅವರ ಪೋಷಕರು ಶಾಲೆಯ ಹೊರಗಡೆ ಕುಣಿದು ಕುಪ್ಪಳಿಸಿದ್ದಾರೆ. ಅದೇ ರೀತಿಯಾಗಿ ಜೈ ಶ್ರೀರಾಮ್ ಘೋಷಣೆಗಳನ್ನು ಕೂಡ ಕೂಗಿದ್ದಾರೆ. ಇನ್ನು ದೃಶ್ಯಾವಳಿಯಲ್ಲಿ ನೋಡ್ತಾ ಇದ್ದೀರಿ, ಶಾಲೆಯಲ್ಲಿ ಪಾಠ ಮಾಡುವಂತಹ ಸಂದರ್ಭದಲ್ಲಿ ಶ್ರೀರಾಮನನ್ನ ಅವಹೇಳನ ಮಾಡಿದ್ದಾರೆ ಅನ್ನುವಂತಹ ವಿಷಯಕ್ಕೆ ಸಂಬಂಧಪಟ್ಟಂತೆ ಒಂದು ಆಡಿಯೋ ಕೂಡ ವೈರಲ್ ಆಗ್ತಾ ಇತ್ತು. ಈ ಆಡಿಯೋ ವೈರಲ್ ಆಗ್ತಾ ಇದ್ದಂತೆ ಸ್ಥಳೀಯರಲ್ಲೂ ಕೂಡ ಸಾರ್ವಜನಿಕರಲ್ಲೂ ಕೂಡ ಆಕ್ರೋಶ ಹೆಚ್ಚಳವಾಗ್ತಾ ಹೋಯಿತು. ಇದಾದ ಬಳಿಕ ಶಾಲೆಯ ಮೇಲೆ ಒತ್ತಡ ಹೇರುವಂತಹ ಕೆಲಸವನ್ನು ಕೂಡ ಮಾಡಿದರು. ಇನ್ನು ಅದೇ ರೀತಿಯಾಗಿ ಶಾಲಾ ಆಡಳಿತ ಮಂಡಳಿ ವಿರುದ್ಧ ಆಕ್ರೋಶ ಕೂಡ ಪೋಷಕರು ಅದೇ ರೀತಿಯಾಗಿ ಸಾರ್ವಜನಿಕರು ಕೂಡ ಹೊರಹಾಕಿದರು. ಇನ್ನು ಇದಾದ ಬಳಿಕ ಈ ಒಂದು ಘಟನೆ ತಾರಕಕ್ಕೆ ಏರ್ತಾ ಇದ್ದಂತೆ, ವಿಷಯ ತಾರಕಕ್ಕೆ ಏರ್ತಾ ಇದ್ದಂತೆ ಸಂಬಂಧಪಟ್ಟಂತೆ ಮತ್ತಷ್ಟು ಮಾಹಿತಿ ಕೊಡ್ತಾ ಹೋಗ್ತಾರೆ ಪ್ರತಿನಿಧಿ ಆದಿತ್ಯ, ಸ್ಥಳದಿಂದ ನೇರ ಸಂಪರ್ಕದಲ್ಲಿ ಜಾಯ್ನ್ ಆಗಿದ್ದಾರೆ. ಆದಿತ್ಯ,
ಕಳೆದ 2-3 ದಿನಗಳಿಂದ ನಿರಂತರವಾಗಿ ಆಕ್ರೋಶ ಹೊರಹಾಕಿಯಾಯಿತು. ಅದೇ ರೀತಿಯಾಗಿ ಇದಕ್ಕೆ ಸಂಬಂಧಪಟ್ಟಂತೆ ಹೋರಾಟಕ್ಕೂ ಕೂಡ ಮುಂದಾಗ್ತೀವಿ ಅಂತ ಪೋಷಕರು ಕೂಡ ಹೇಳಿದ್ದಾಯಿತು. ಈಗ ಇಬ್ಬರನ್ನ ಅಮಾನತು ಮಾಡಿದ ಬಳಿಕ ವಿದ್ಯಾರ್ಥಿಗಳಲ್ಲಿ ಸಂತಸ ಮನೆ ಮಾಡಿದೆ. ಅದೇ ರೀತಿಯಾಗಿ ನೃತ್ಯ ಮಾಡಿ ಡಾನ್ಸ್ ಮಾಡಿಕೊಂಡು ಇದನ್ನು ಸಂಭ್ರಮ ಕೂಡ ಪಟ್ಟಿದ್ದಾರೆ. ಸ್ಥಳದಲ್ಲಿ ಪರಿಸ್ಥಿತಿ ಹೇಗಿದೆ, ಅದೇ ರೀತಿಯಾಗಿ ಇದಕ್ಕೆ ಸಂಬಂಧಪಟ್ಟಂತೆ ವಿದ್ಯಾರ್ಥಿಗಳು ಪೋಷಕರು ಏನೆಲ್ಲ ಹೇಳಿದ್ದಾರೆ ಅಂತ. ಸಂತೋಷ್, ಹೌದು, ಪ್ರಭಾ ಅವರು ಯಾರು, ಪ್ರಭಾ ಅಂತ ಹೇಳಲಾಗ್ತದೆ ಶಿಕ್ಷಕಿ, ಅವರ ಅಮ್ಮನಾದ ಬಳಿಕ ಶಾಲೆ ಬಿಟ್ಟ ಬಳಿಕ ಈಗ ಮಕ್ಕಳು ಹೊರಗಡೆ ಬಂದು ಇಲ್ಲಿ ಸಂಭ್ರಮಾಚರಣೆ ತೊಡಗಿದಂತಹ ದೊಡ್ಡ ದೃಶ್ಯದಲ್ಲಿ ಗಮನಿಸ್ತಾ ಹೋಗ್ಬೋದು. ಕೇಸರಿ ಶಾಲನ್ನ ಹಿಡಿದು ಜೈ ಶ್ರೀರಾಮ ಘೋಷಣೆಯನ್ನ ಕೂಗ್ತಾ ಇಲ್ಲಿ ಸಂಭ್ರಮಾಚರಣೆಯಲ್ಲಿ ತೊಡಗಿಕೊಂಡಿದ್ದಾರೆ. ಎಲ್ಲಾ ಮಕ್ಕಳು, ಬಹುತೇಕ ಎಲ್ಲಾ ಮಕ್ಕಳು ಕೂಡ ಇದರಲ್ಲಿ ಭಾಗಿಯಾಗಿರುವಂತದ್ದು. ಶಾಸಕ ವೇದವ್ಯಾಸ ಕಾಮತ್ ರವರ ನೇತೃತ್ವದಲ್ಲಿ ಅಲ್ಲಿ ಮಾತುಕತೆ ನಡೆಯಿತು. ಮಾತುಕತೆ ನಡೆದ ಬಳಿಕ ಶಾಲೆಯ ಆಡಳಿತ ಮಂಡಳಿ ಏನಿದೆ, ಇದು ಶಿಕ್ಷಕಿ ಪ್ರಭರ್ ಅವರನ್ನ ಅಮಾನತು ಮಾಡಿದೆ ಅಂತ ಒಂದು ಆದೇಶವನ್ನು ಹೊರಡಿಸುತ್ತೆ. ಆದೇಶವನ್ನು ಹೊರಡಿಸಿದ ಬಳಿಕ ಹೊರಗಡೆ ಶಾಲೆಯಿಂದ ಹೊರಗಡೆ ಬಂದಂತ ಮಕ್ಕಳು ಶಾಲೆಯ ಮುಂಭಾಗದಲ್ಲಿ ಸಂಭ್ರಮಾಚರಣೆಯಲ್ಲಿ ತೊಡಗಿದ್ದಾರೆ. ಜೈ ಶ್ರೀರಾಮ್ ಎನ್ನುವಂತ ಒಂದು ಘೋಷಣೆಯನ್ನ ಕೂಗ್ತಾ ಇದ್ದಾರೆ. ಆ ಘೋಷಣೆಯಲ್ಲಿ ತೊಡಗಿದ್ದಾರೆ. ತಾವು ಮಕ್ಕಳನ್ನ ಇಲ್ಲಿ ಗಮನಿಸ್ತಾ ಹೋಗ್ಬೋದು, ಮಕ್ಕಳನ್ನು ಸಂಭ್ರಮಾಚರಣೆ ಅನ್ನುವಂಥದ್ದು ಯಾವ ರೀತಿ ನಡೀತಾ ಇದೆ ಅನ್ನುವಂಥದ್ದು ಗಮನಿಸ್ತಾ ಹೋಗ್ಬೋದು. ನಿಮ್ಗೆ ಪ್ರಭಾ ನಾವು ಅಜ್ಜನ ಪ್ರಸಾದ ಹಾಕುವಾಗ ನಮ್ಗೆ ರೌಡಿ ಎಲ್ಲ ಹೇಳ್ತಿದ್ರು, ನಮ್ಗೆ ನಾವು ಪ್ರಸಾದ ಎಲ್ಲ ಹಾಕ್ಲಿಕ್ಕಿಲ್ವಾ, ನಾವು ಇಲ್ಲಿ ನೂಲೆಲ್ಲ ಕಟ್ಲಿಕ್ಕೆ ಇಲ್ವಾ, ನೂಲ್ ಕಟ್ಟುವಾಗ ಯಾಕೆ ಕಟ್ ಮಾಡುದು, ಇದ್ಯಾಕೆ ಕಟ್ಟುದು, ಕಡ್ಗ ಹಾಕುವಾಗ ಇದು ಯಾಕೆ ಹಾಕುದು, ಇದ್ರಲ್ಲಿ ದೇವರಿದ್ದಾರಾ ಹಾಗೆ ಎಲ್ಲ ಕೇಳುದುಂಟ, ನಮ್ಗೆ ನಮ್ಮ ಊರಿನಲ್ಲಿ ಕೇಳಲಿಕ್ಕೆ ಉಂಟು ಇದೆಲ್ಲ. ನಾಗದೇವರಿಗೆ ಹಾಲು ಹಾಕುದು, ಅದರ ಬಗ್ಗೆ ವೇಸ್ಟ್ ಮಾಡುದಲ್ಲ, ಹಾಗೆ ಹೀಗೆ ಎಲ್ಲ ಹೇಳ್ತಾರೆ. ನಾವು ಸೆವೆಂತ್ ಅಲ್ಲಿ ಇರುವಾಗ ಅವ್ರು ಹೇಳಿದ್ರು, ಅದೊಂದು ಲೆಸನ್ ಇತ್ತು ಸೋಷಲ್ ಅಲ್ಲಿ. ಅವ್ರು ಹೇಳಿದ್ರು ನನ್ನ ಸ್ಟೇಟಸ್ ಅಲ್ಲಿ ಕೆಲವು ಹಿಂದೂ ಮಕ್ಕಳಿದ್ದಾರೆ, ಯಾವಾಗ ನೋಡಿದ್ರೆ ಸಹ ಕೊರಗಜ ಕೊರಗಜ ಆಗ್ತಾರೆ, ಅವ್ರೆಂತ ಕಾಲು ಮುಖಕ್ಕೆ ಬಣ್ಣ ಹಾಕಿ ಕುಣಿತಾರೆ, ಯಾಕೆ ಅದು ನಮ್ದ ಅಲ್ಲ, ಹಿಂದೂ ಇದು ಅವ್ರಿಗೆ. ರಾಮಾಯಣ ಮತ್ತು ಮಹಾಭಾರತ ಅನ್ನು ಇಮ್ಯಾಜಿನರಿ ಸ್ಟೋರೀಸ್ ಅಂತ ಮೋದಿಗೆ ಕಲ್ಲಲ್ಲಿ ಹೊಡಿತಾರಂತ ಹೇಳಿದ. ಅವ್ರೆಂತ ಕಾಸು ಒಳಗಂತಾರಂತೆ ಮೋದಿ. ಮತ್ತೆ ಅವರು ಹೇಳಿದ್ರು ಮತ್ತೆ ರಾಮಾಯಣ ಮತ್ತೆ ಮಹಾಭಾರತ ಎಷ್ಟ್ ಸ್ಟೋರಿ ಅಂತ ಹೇಳಿದವರು, ಅದು ನಿಜ ಆಗ್ಲಿಲ್ಲ ಅಂತ ಹೇಳಿದವರು. ಮತ್ತೆ ಗಣಪತಿ ದೇವರ ಚಿತ್ರ ನೀವು ನೋಡಿದ, ನೀವೆಲ್ಲ ಮಾಡಿದ್ದು ಅವರನ್ನು ನೋಡಿದ್ರ, ದೇವರು ಹೇಳಿದಾರ ನಿಮ್ಗೆ ಹಾಗೇನೆ ಮಾಡ್ಬೇಕಂತ. ಅವ್ರು ಹೇಳಿದ್ರು ನಿಮ್ಗೆ ಗೊತ್ತುಂಟ ಗಣೇಶ ದೇವರು ಆಗಿದ್ದಾರಂತ. ಅವ್ರು ಹೇಳಿದ್ರು ಕಲ್ಲೊಳಗೆ ನಿಮ್ಮ ದೇವರು ಬಂದು ಕುತ್ಕೊಳ್ಳುದಿಲ್ಲ, ಅದೊಂದು ಕಲ್ಲಿಗೆ ಎಲ್ಲ ಡೆಕೋರೇಷನ್ ಮಾಡಿಟ್ರೆ ನಿಮ್ಮ ದೇವರಲ್ಲಿ ಬಂದು ಕುತ್ಕೊಳ್ಳುದಿಲ್ಲ ಅಂತ ಹೇಳಿದ್ರು. ಮತ್ತೆ ಅವರು ಪ್ಲಸ್ನ ಸೈನ್ ಹಾಕ್ತಾರೆ, ಅದರಲ್ಲಿ ದೇವರಿದ್ದಾರ, ನಾವೀಗ ದೇವರದ್ದು ಚೇನ್ ಹಾಕಿದ್ರೆ ಅವರು ಹೇಳ್ತಾರೆ ಅದನ್ನು ತೆಗ್ಬೇಕು ಅಂತ. ಅವರು ಮತ್ತೆ ಎಂತ ಹಾಕುದು, ನಮ್ಗೆ ಒಳ್ಳೇದು ತೆಗಿಬೇಕು, ನಮ್ಗೆ ನ್ಯಾಯ ಬೇಕು. ಇಲ್ಲದ್ರೆ ಆತರ ಟೀಚರ್ ಅನ್ನು ತೆಗಿಬೇಕು ಅವರು, ಇಲ್ಲದ್ರೆ ಬರುವ ಜನರೇಷನ್ ಅದೇ ನಂಬ್ತದೆ. ತೆಗಿಬೇಕು ಅವ್ರು, ಯಾಕೆ ನಮ್ಮ ಹಿಂದೂ ದೈವದ ಬಗ್ಗೆ ಮಾತಾಡ್ಬೇಕು, ಅವ್ರಿಗೆ ಯಾವ ರೈಟ್ಸ್ ಇಲ್ಲ ಗೊತ್ತಾಯ್ತಾ. ಅವ್ರು ಹೇಳುದು ಕಾಲಿ ಕಟ್ಟಿ ಮೇಯಲ್ಲಿ ಬರ್ತದೆ ಅಂತ, ಎಂತ ಯಾಕೆ ಅವ್ರು ಇದರಲಿಲ್ಲವಾ, ನಮ್ಮ ಧರ್ಮಕ್ಕೆ ಅವ್ರು ಯಾಕೆ ಆತರ ಮಾತಾಡ್ಬೇಕು. ಮತ್ತೆ ಸಿವನ್ ಸರ್ ಸಹ ಇದ್ದಾರೆ, ಅವರು ಎಂತ ದೈವದ ಬಗ್ಗೆ ಎಲ್ಲ ಇದು ಮಾತಾಡ್ತಾರೆ, ದೈವದ ಎಲ್ಲ ಬಗ್ಗೆ ಎಂತೆಂತ ಹೇಳುದವರು, ಅವರನ್ನು ಸಹ ಸಸ್ಪೆಂಡ್ ಮಾಡ್ಬೇಕು. ದೈವದ ಬಗ್ಗೆ ಆತರ ಮಾತಾಡ್ಬೇಕು. ಗೊತ್ತಿಲ್ಲ ಶಾಲೆ ಒಳಗೆ ಮತ್ತೆ ಶಾಲೆ ವಿದ್ಯೆ ಕೊಡುದಂತೆ, ಒಳಗೆ ಕುಡಿದ್ರೆ ಎಲ್ಲ ವಿದ್ಯೆ ಬರ್ತದ. ದೇವರಿಜ್ಜಿ ಬನ್ನೊಂದಿತ್ತೆ, ರಾಮದೇವರು ಇಲ್ಲ ಅಂತ ಹೇಳ್ತಾ ಇದ್ರು ಅವರು ಸಿಸ್ಟರ್ ಆ ಪಾಠದಲ್ಲಿ. ಅವರು ರಾಮದೇವರೆಲ್ಲ ಇಲ್ಲ ಅಂತ ಅವರು ಅದೆಲ್ಲ ಕತ್ತೆ ಅಂತ ಹೇಳ್ತಾ ಇದ್ರು. ಇದು ರಾಮಾಯಣ ಮತ್ತು ಮಹಾಭಾರತವನ್ನು ಅವರು ಹೇಳುದು ಇಮ್ಯಾಜಿನರಿ ಸ್ಟೋರೀಸ್, ಅದು ಹೌದು
ಹಾಗೆಲ್ಲ ಹೇಳುದು ಮತ್ತೆ ಎಂತ ಮತ್ತೆ ಕೇಳ್ತಿದ್ದಾರೆ ಪ್ರೂಫ್ ಎಲ್ಲಿ ಉಂಟು. ನಾವು ಹೇಳಿದಾಗ ಅದು ಭಗವದ್ಗೀತಾ ಮತ್ತೆ ಅದೆಲ್ಲ ಪ್ರೂಫ್ ಅಂತ ಅವ್ರು ಹೇಳ್ತಿದ್ರು, ಅದು ಪ್ರೂಫ್ ಅಲ್ಲ ಅದು ನಮ್ಮ ಮನುಷ್ಯರು ಬರ್ತದೆ ಅಂತ ಹೇಳ್ತಿದ್ರು. ಸ್ಟೋರಿ ಮತ್ತೆ ಅವ್ರು ಹೇಳ್ತಿದ್ರು ನಮ್ಮ ನಾಗದೇವರಿದ್ದಾರಲ್ಲ ಅವ್ರು ಹೇಳುದು ನಾವು ಕಾಲಿ ನಾಗದೇವರಿಗೆ ಹಾಲಾಕುದಂತೆ, ಅದಕ್ಕಿಂತ ನಾವು ಪಾಪದವ್ರಿಗೆ ಕೊಡ್ಬೋದು ಅಂತ. ನಾವು ನಮ್ಮ ನಾಗದೇವರ ನಾವು ನಂಬುದು ನಾವು ಹೇಳಿದ್ದಾರೆ. ಅವ್ರು ಹೇಳಿದ್ದಾರೆ ಅವರು ಮೋದಿ ಅವರು ಟ್ರೈನ್ ಅಲ್ಲಿ ಬಾಂಬ್ ಇಟ್ಟು ಬೇರೆಯವರನ್ನ ಮುಸ್ಲಿಂ ಅವರನ್ನ ಕೊಂದಿದ್ದಾರೆ. ಮತ್ತೆ ಹಿಂದೂ 12 ಮೆಂಬರ್ಸ್ ಅವರು ಮುಸ್ಲಿಂ ಅನ್ನು ಒಂದು ಹುಡುಗಿಯನ್ನು ರೇಪ್ ಮಾಡಿದ ಹಾಗೆಲ್ಲ ಹೇಳ್ತಿದ್ದಾರೆ. ಪ್ರಭಾಸ್ ಬಂದಿದ್ದಾರೆ ಕಾನ್ವೆಂಟ್ ಒಳಗಡೆ ಅವರು ಅಯೋಧ್ಯದಲ್ಲಿ ದೇವರಿಲ್ಲ ಅಂತೆ. ಅವರಿಗೆ ಧೈರ್ಯ ಇದ್ರೆ ಇಲ್ಲಿ ಬರ್ಬೋದಲ್ಲ, ಅವರು ಯಾಕೆ ಒಳಗೆ ಹೇಳುದು? ಅಂಕಲ್ ಅವರು ಹೂವೆಲ್ಲ ಹಾಕ್ಲಿಕ್ಕೆ ಬಿಡುದಿಲ್ಲ ಅಲ್ಲ. ಅವ್ರು ಹೇಳ್ತಾ ಇದ್ರು ಒಂದು ಬಿಲ್ಡಿಂಗ್ ಕಟ್ಲಿಕ್ಕೆ ಎಷ್ಟು ಮುಸ್ಲಿಂ ಅವರೆಲ್ಲ ಕೊಂದಿದ್ದಾರೆ ಮೋದಿಜಿ ಅಂತ ಹೇಳ್ತಾ ಇದ್ರು. ಮತ್ತೆ ಅವರದ್ದು ಮತ್ತೆ ಎಂತ, ಅವರದ್ದು ಸಹ ಕಲ್ಲಲ್ಲಿ ಎಲ್ಲ ಆಗಿದ್ದು, ಅವರದ್ದು ಸಹ ಕಲ್ಲಲ್ಲಿ ಆಗಿದ್ದು. ಮತ್ತೆ ಅವರ ಬೈಬಲ್ ಮಾತ್ರ ಅವರದ್ದು ಬೈಬಲ್ ಯಾರು ಬರ್ದದು? ಅವರು ಹೇಳುದು ಮೋದಿ ಸಿಸ್ಟರ್ ಪ್ರಭಾವಣ್ಣಿ ನಾರೇರ್ ಬನ್ನರ ನಮ್ಮ ಮೋದಿನ ಬಗ್ಗೆ. ಎಸ್, ಇದು ಇಲ್ಲಿನ ಒಂದು ವಿದ್ಯಾರ್ಥಿಗಳ ಆಕ್ರೋಶ. ಒಂದು ಕಡೆಯಿಂದ ಆಕ್ರೋಶ ಇದ್ರೆ ಇನ್ನೊಂದು ಕಡೆಯಿಂದ ಸಿಸ್ಟರ್ ಪ್ರಭಾರ ಅವರನ್ನ ಕೆಲಸದಿಂದ ವಜಾ ಮಾಡಿದ್ದಾರೆ ಅನ್ನುವ ರೀತಿಯಲ್ಲಿ ಸಂಭ್ರಮಾಚರಣೆಯಲ್ಲೂ ಕೂಡ ತೊಡಗಿದ್ದಾರೆ. ಸಾಕಷ್ಟು ಸಂಖ್ಯೆಯಲ್ಲಿ ಇಲ್ಲಿ ಮಕ್ಕಳು ನಿರಂತರ ಒಂದು ಅರ್ಧ ಗಂಟೆಯಿಂದಲೇ ಸಂಭ್ರಮಾಚರಣೆಯನ್ನ ಮಾಡ್ತಾ ಇದ್ದಾರೆ, ಅವರ ಸಂತಸವನ್ನು ವ್ಯಕ್ತಪಡಿಸ್ತಾ ಇದ್ದಾರೆ. ಇನ್ನು DDPI ಮತ್ತು ಶಾಲೆ ಆಡಳಿತ ಮಂಡಳಿ ಪ್ರಕರಣ ಅಂದ್ರೆ ತನಿಖೆ ಮಾಡ್ತಾ ಇದೆ ಪ್ರಕರಣದ ಬಗ್ಗೆ. ಈಗ ಪ್ರಭಾರ ಅವರ ಮೇಲೆ ಒಂದಿಷ್ಟು ಆರೋಪಗಳು ಕೇಳಿ ಬಂದಿದೆ. ಇದರೊಂದಿಗೆ ಸ್ಟೀವನ್ ಅನ್ನುವಂತ ಓರ್ವ ಶಿಕ್ಷಕನ ಮೇಲೂ ಕೂಡ ಒಂದು ಆರೋಪ ಕೇಳಿ ಬಂದಿದೆ. ಸೊ ಈ ಪ್ರಕರಣವನ್ನ ಈಗಾಗಲೇ ಶಿಕ್ಷಣ ಇಲಾಖೆ ಕೈಗೆತ್ತಿಕೊಂಡಿದೆ, ತನಿಖೆಯನ್ನ ಆರಂಭ ಮಾಡಿದೆ ಸಂತೋಷ. ಇನ್ನು ಮುಂದಕ್ಕೆ ಯಾವ ರೀತಿಯೆಲ್ಲ ಮಾಹಿತಿ ಬಹಿರಂಗವಾಗುತ್ತೆ ಅನ್ನೋದಂತದನ್ನ ಕಾದು ನೋಡಬೇಕಾಗಿದೆ. ಧನ್ಯವಾದಗಳು ಆದಿತ್ಯ ನಿಮ್ಮೆಲ್ಲ ಮಾಹಿತಿಗೆ.